ಹಾಯ್ ಎಲ್ರಿಗೂ ನಮಸ್ಕಾರ. ಎಂಬಿ ಅಲ್ವಾಸ್ ಮಲ್ಟಿಪ್ಲೆಕ್ಸ್ ನೋಡಪ್ಪ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು 1991ರಲ್ಲಿ ಬಂದಿರುವಂಥ ರಾಮಾಚಾರಿ ಸಿನಿಮಾದ ನಮ್ಮೂರ ಯುವರಾಣಿ ಅನ್ನುವಂಥ ಸಾಂಗ್ನ ಹಾಡ್ಬೇಕು ಅನ್ಕೊಂಡಿದ್ದೀನಿ. ಈ ಹಾಡಿನ ಬಗ್ಗೆ, ಸಾಹಿತ್ಯ ಬಗ್ಗೆ ಕೊನೆಯಲ್ಲಿ ಮಾತಾಡೋಣ. ಬನ್ನಿ ಈಗ ಹಾಡನ್ನ ಶುರು ಮಾಡೋಣ. ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನ್ಯಾರು ಗೊತ್ತೇನೆ ಓ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ. ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನ್ಯಾರು ಗೊತ್ತೇನೆ ಓ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ. ಮಾಂಗಲ್ಯದಿಂದ ನಂಟಾದರೂ, ಮಾಂಗಲ್ಯದಿಂದ ನಂಟಾದರೂ, ಮನಸೇರೋ ಮದುವೆನೇ ಸುಖವೆಂದರು. ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನ್ಯಾರು ಗೊತ್ತೇನೆ ಓ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ. ಒಳ್ಳೆ ದಿನಗಳಿಗೆಯ ಕೂಡಿಸಿ, ತೆಂಗು ಬಾಳೆ ಚಪ್ಪರ ಹಾಕಿಸಿ, ನೂರಾರು ಮನೆಗೋಗಿ ಶುಭ ಕಾರ್ಯಕ್ಕೆ ಕೂಗಿ, ಕರೆದಾಗಲೇ ಮದುವೆಯೇ. ಸರಿಗಮ ಪದನಿಸ ಊದಿಸಿ, ತರ ತರ ಅಡಿಗೆಯ ಮಾಡಿಸಿ, ಮಾಂಗಲ್ಯ ಬಿಗಿದಾಗ ಗಟ್ಟಿ ಮೇಳ ಬಡಿದಾಗ, ಅಕ್ಷತೆಯಲ್ಲೇ ಮದುವೆಯೇ. ನಿಜವಾಗಿ ನನಗೇನು ತೋಚದೆ, ಹೇಳಮ್ಮ ನೀನೆಂದು ಕೇಳಿದೆ, ಮನಸೊಂದೆ ಸಾಕಂತೆ ಸಾಕ್ಷಿಗೆ, ಅರಿಶಿನವೇ ಬೇಕಂತೆ ತಾಳಿಗೆ. ಹೇಳಿದ್ದು ಸತ್ಯ ಕೇಳಿದ್ದು ಸತ್ಯ, ಸುಳ್ಳ್ಯಾವುದೇ ಕೋಗಿಲೆ. ಮಾಂಗಲ್ಯದಿಂದ ನಂಟಾದರೂ, ಮಾಂಗಲ್ಯದಿಂದ ನಂಟಾದರೂ, ಮನಸೇರೋ ಮದುವೆನೇ ಸುಖವೆಂದರು. ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನ್ಯಾರು ಗೊತ್ತೇನೆ ಓ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ. ನನ್ನನೊಂದು ಗೊಂಬೆಯೆಂದು ಮಾಡಿದ, ಸರಿ ತಪ್ಪು ಕಲಿಸದೆ ದೂಡಿದ, ಸಿರಿಯಾಳು ಮನೆಯಲ್ಲಿ ಮನೆಯಾಳು ನಾನಿಲ್ಲಿ, ನನ್ನ ಹಾಡಿಗೆ ಬೆಲೆಯೇ. ಹಣೆಯಲಿ ಬಡತನ ಗೀಚಿದ, ಬುದ್ಧಿ ಮೇಲೆ ಕಪ್ಪು ಮಸಿರಾಚಿದ, ಎಲೆ ಹಾಕಿ ತೆಗೆಯೋನು ಹಸು ಎಮ್ಮೆ ಮೇಸೋನು, ಸೋಪಾನಕ್ಕೆ ಸರಿಯೇ. ಇರುಳಲ್ಲಿ ಬರಿಬಾವಿ ನೋಡಿದೆ, ಹಗಲಲ್ಲಿ ಹಾರೆಂದರೆ ಹಾರಿದೆ, ಆ ರಾತ್ರಿ ಗಂಟೆಂದರೆ ಹಾಕಿದೆ, ಈ ರಾತ್ರಿ ಹಾಡೆಂದರೆ ಹಾಡಿದೆ. ಕೈಗೊಂಬೆ ನಾನು ಕುಣಿಸೋನು ನೀನು, ನಾ ಯಾರಿಗೆ ಹೇಳಲೇ. ಮಾಂಗಲ್ಯದಿಂದ ನಂಟಾದರೂ, ಮಾಂಗಲ್ಯದಿಂದ ನಂಟಾದರೂ, ಮನಸೇರೋ ಮದುವೆನೇ ಸುಖವೆಂದರು. ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನ್ಯಾರು ಗೊತ್ತೇನೆ ಓ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ.
ಈ ಹಾಡನ್ನ ಪೂರ್ತಿಯಾಗಿ ಕೇಳೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ಇದು 1991ರಲ್ಲಿ ಬಂದಿದೆ, ಅದರ ಸಾಹಿತ್ಯ ಮಾತ್ರ ತುಂಬ ಅದ್ಭುತವಾಗಿದೆ ಅಲ್ಲ. ಇದು ಹಂಸಲೇಖ ಸರ್ ಸಾಹಿತ್ಯ ಮತ್ತು ಸಂಗೀತ ಇರುವಂಥದ್ದು. ಆಮೇಲೆ ರವಿಚಂದ್ರನ್ ಸರ್, ಮಾಲಾಶ್ರೀ ಅವರು ಆ್ಯಕ್ಟ್ ಮಾಡಿರುವಂಥ ಸಿನಿಮಾ ಇದು. ತಮಿಳಿನ ಚಿನ್ನ ತಂಬಿ ಅನ್ನುವಂಥ ಒಂದು ಸಿನಿಮಾದ ರಿಮೇಕ್ ಆದರೂ ಕೂಡ ಇದರ ಹಾಡುಗಳು ಮ್ಯೂಸಿಕ್ ಮಾತ್ರ ಡಿಫ್ರೆಂಟ್ ಆಗಿದೆ. ತುಂಬ ಒರಿಜಿನಲಿ ಹಂಸಲೇಖ ಸರ್ ಇದನ್ನ ಕಂಪೋಸ್ ಮಾಡಿದ್ದಾರೆ ಅನ್ಸುತ್ತೆ. ಆಮೇಲೆ ಸಾಹಿತ್ಯ ಮಾತ್ರ ಗ್ರೇಟ್ಫುಲ್. ನಾನು ಎಷ್ಟು ಅವರಿಗೆ ಧನ್ಯವಾದ ಹೇಳಿದ್ರು ಸಾಲದು, ಯಾಕಂದ್ರೆ ಈಗಲೂ ಕೂಡ ಈ ಸಾಹಿತ್ಯ ಎಲ್ರಿಗೂ ಮನಸ್ಸು ಮುಟ್ಟುತ್ತೆ. ಆಮೇಲೆ ಇಲ್ಲಿ ಒಂದು ಇದು ನೋಡಿ, ಆ ಮಾಂಗಲ್ಯದಿಂದ ನಂಟಾದರೂ ಮನಸ್ಸೇರು ಮದುವೆಯೇ ಸುಖವೆಂದರು, ಈ ಲೈನು ಎಲ್ಲರಿಗೂ ಆಗ್ಲೂ ಗೊತ್ತಿದ್ದು ಸತ್ಯ ಅವ್ರಿಗೆ ಇನ್ನೂ ಅದೇ ನಡೀತಾ ಇದೆ. ಅಂದ್ರೆ ಕೇವಲ ಸುಮ್ಮನೆ ಮದುವೆ ಆಗಿದೆ ಅನ್ನೋ ಥರ ಕೂಡಿ ಬದುಕ್ತಾರೆ ಹೊರತು ಮನಸ್ಸಾರೆ ಒಪ್ಕೊಂಡು ಬದುಕೋರು ತುಂಬ ಕಡಿಮೆ. ಸೊ ಆ ಒಂದು ಲೈನ್ ಇರ್ಬೋದು. ಆಮೇಲೆ ಇದು ಸಿರಿಯಾಳು ಮನೆಯಲ್ಲಿ ಮನೆಯಾಳು ನಾನಿಲ್ಲಿ ಸೋಪಾನಕ್ಕೆ ಸರಿ ಅನ್ನೋಂಥ ಒಂದು ವರ್ಗಭೇದ ನೀತಿ ಏನಿತ್ತು, ಆ ಒಂದು ಲೈನು. ಸೊ ಈ ರೀತಿ ತುಂಬ ಚೆನ್ನಾಗಿದೆ ಇದು. ಆಮೇಲೆ ಆ ಚಿತ್ರದಲ್ಲಿ ಸನ್ನಿವೇಶ ಕೂಡ ತುಂಬ ಅದ್ಭುತವಾಗಿದೆ, ತುಂಬ ಇಮೋಷನಲ್ ಟಚ್ ಆಗುತ್ತೆ. ಸೊ ಒಂದು ತುಂಬ ಸಾಹಿತ್ಯ ಹಿಡಿಸ್ತು, ತುಂಬ ಹಾಡಬೇಕಂತ ಇತ್ತು. ಸೊ ಈಗ ಟೈಮ್ ಸಿಕ್ತು, ಹಾಡಿದ್ದೀನಿ. ನಿಮಗೆ ನನ್ನ ಹಾಡು ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ನಾನು ಮತ್ತೆ ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.